ಎಲೆಕ್ಷನ್ ಹೆಡ್ ಕ್ವಾರ್ಟರ್ಸ್ಗೆ ಮತ್ತೊಮ್ಮೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. 524 ಕ್ಷೇತ್ರಗಳ ಪೈಕಿ 2018 ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೆ ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಒದಗಿ ಬರುತ್ತೆ, ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರು ಮುಖ್ಯಮಂತ್ರಿ ಆಗ್ತಾರೆ, ಮೋದಿಯವರ ಹವಾ ಕರ್ನಾಟಕದಲ್ಲಿ ಈಗ ಹೇಗಿದೆ, ರಾಹುಲ್ ಗಾಂಧಿಯವರ ಹವಾ ಈಗ ಹೇಗಿದೆ, ಎಲ್ಲ ವಿಚಾರಗಳ ಬಗ್ಗೆ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಕೊನೆಗೆ 224 ಕ್ಷೇತ್ರಗಳ ಪೈಕಿ ಯಾವ ಪಕ್ಷ ಅತ್ಯಧಿಕ ಸ್ಥಾನಗಳನ್ನು ಗಳಿಸುತ್ತೆ ಅನ್ನುವಂಥ ವಿಚಾರಗಳನ್ನು ಕೂಡ ಹೇಳ್ತೀವಿ. ಅದಕ್ಕಿಂತ ಮೊದಲು ನಾವು ಹೈದರಾಬಾದ್ ಕರ್ನಾಟಕದ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ಸಮೀಕ್ಷೆಯಲ್ಲಿ 18% ಜನ ಇನ್ನೂ ಕೂಡ ಡಿಸೈಡ್ ಮಾಡಿಲ್ಲ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದ್ದ ಹಾಗೇ 2013 ಅಂತಿಮ ಫಲಿತಾಂಶದಲ್ಲಿ 32% ಜನ ಓಟೇ ಹಾಕಿಲ್ಲ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ. ಅದು ಒತ್ತಟಗಿರಲಿ, ಈಗ ನಾನು ನಿಮಗೆ ಕೊಡ್ತಾ ಇರುವಂಥ ಮಾಹಿತಿ, ಯಾಕಂದರೆ ಪ್ರತಿಯೊಂದು ಎಲೆಕ್ಷನ್ ಕೂಡ ಇಶ್ಯೂ ಬೇಸ್ಡ್ ಆಗಿರುತ್ತೆ, ಯಾವುದಾವುದೊಂದು ಕಾರಣ ಇರುತ್ತೆ ಅವರು ಇಂಥ ಪಕ್ಷಗಳಿಗೆ ಮತ ಹಾಕೋದಕ್ಕೆ. ಈಗ ನಾವು ನಿಮ್ಮ ಮುಂದೆ ಇಡ್ತಾ ಇರುವಂತಹ ಒಂದು ಇಶ್ಯೂ ಏನಿದೆ, ಬಹುಶಃ ಈ ಇಶ್ಯೂನ ರಿಸಲ್ಟ್ ತಿಳ್ಕೊಳ್ಳೋದಕ್ಕೆ ನಮ್ಮ ಹಿರಿಯರಾಗಿರುವಂತಹ ಬಸವರಾಜ ಹೊರಟ್ಟಿಯವರು ಬಹಳ ಕಾತರರಾಗಿರಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರು ಪ್ರತ್ಯೇಕ ಧರ್ಮ ಲಿಂಗಾಯತ್ ಪ್ರತ್ಯೇಕ ಧರ್ಮ ಹೋರಾಟದಲ್ಲಿ ಬಹಳ ಮುಂಚೂಣಿಯಲ್ಲಿದ್ದಾರೆ, ಬಹುಶಃ ಅವ್ರಿಗೂ ಕೂಡ ಈ ಸರ್ವೆ ಮುಖಾಂತರ ಒಂದು ಮಾಹಿತಿ ಸಿಗಬಹುದೇನೋ. ಏನಿವೆ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಬೇಕಾ ಅನ್ನುವಂಥ ವಿಚಾರವನ್ನು ನಾವು ಕೇಳಿದಾಗ ನಮಗೆ ಬಂದಂಥ ರಿಸಲ್ಟ್ ಹೇಗಿತ್ತು ಬನ್ನಿ ನೋಡೋಣ. ಓಕೆ, ನಾವು ಯಾವ ರೀತಿ ಕೇಳಿದ್ವಿ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಬೇಕಾ ಅಂತ ಕೇಳಿದ್ರೆ 15% ಜನ, 100 ಅಲ್ಲಿ 15 ಜನ ಹೇಳ್ತಾರೆ ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. 26% ಜನ ಹೇಳ್ತಾರೆ ನಮಗೆ ಖಂಡಿತವಾಗಲೂ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗೋದು ಬೇಡ ಅಂತ. ಆದರೆ ಆಗಲಿ ಬಿಡಿ ಅಂತಂದ್ಬಿಟ್ಟು 27% ಜನ ಹೇಳ್ತಾ ಇದ್ದಾರೆ ಖಂಡಿತ ಆಗಬೇಕು ಅಂತಂದ್ಬಿಟ್ಟು 30% ಜನ ಹೇಳ್ತಾ ಇದ್ದಾರೆ. ಅಂದರೆ 57% ಜನ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಒಕ್ಕೋರಳ ಧ್ವನಿಯ ಮೂಲಕ ಅದನ್ನು ಸಮರ್ಥಿಸಿಕೊಂಡಿದ್ದಾರೆ. ಆದರೆ ಆಗಲಿ ಬಿಡಿ 27%, ಖಂಡಿತ ಆಗಬೇಕು ಅನ್ನುವಂಥದ್ದು 30%. ಯಾಕೆ ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಇಲ್ಲಿ ಮತ್ತಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ ಅಂತಂದರೆ, ಬಹಳ ದೊಡ್ಡ ಒಂದು ಸಮುದಾಯ ಲಿಂಗಾಯತ ಸಮುದಾಯ ಏನಿದೆ, ಅದು ಒಂದು ವರ್ಗ ಅಥವಾ ಒಂದು ಸಮುದಾಯ ಯಾವ ಒಂದು ಪಕ್ಷವನ್ನು ಅಪ್ಕೊಳ್ಳುತ್ತೋ ಆ ಪಕ್ಷ ಅಧಿಕಾರಕ್ಕೆ ಬರುವುದು ಶತಸಿದ್ಧವಾಗಿರುತ್ತೆ. ಹಾಗಾಗಿ ಈ ಬಾರಿಯ ಬಹಳ ದೊಡ್ಡ ಇಶ್ಯೂ ಅದಾಗಿರುತ್ತೆ. ಓಕೆ, ಇನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ, ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ, ಅಂದರೆ ಕೆಲವರ ದೃಷ್ಟಿಕೋನ ಬದಲಾಗಿರುತ್ತೆ. ನಗರದಲ್ಲಿರುವಂಥವರು ಯಾಕಪ್ಪ ಇದರ ಬಗ್ಗೆ ಉಸಾಬಾರಿ ಅಂತಿರುತ್ತೆ, ಗ್ರಾಮೀಣ ಭಾಗದಲ್ಲಿರುವವರು ಅದರ ಬಗ್ಗೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಆ ರೀತಿ ನಾವು ಕೇಳಿದಾಗ ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇಂಚಿಂಚಾಗಿ ನಾವು ನೋಡ್ತಾ ಹೋದರೆ, ನಗರ ಪ್ರದೇಶದಲ್ಲಿ 18% ಜನ ಹೇಳ್ತಾರೆ ನಮಗೆ ಇದರ ಬಗ್ಗೆ ಏನೂ ಗೊತ್ತಿಲ್ಲಪ್ಪ, ಗ್ರಾಮೀಣ ಪ್ರದೇಶದಲ್ಲಿ ಅದು ಕಡಿಮೆ ಆಗುತ್ತೆ, 13% ಜನ ಹೇಳ್ತಾರೆ ನಮಗೆ ಈ ಲಿಂಗಾಯತ ಪ್ರತ್ಯೇಕ ಧರ್ಮ ಅದು ಏನೋ ನಮಗೇನು ಗೊತ್ತಿಲ್ಲ. ಖಂಡಿತ ಬೇಡವೇ ಬೇಡ ಅಂತ ಹೇಳೋರು ನಗರ ಪ್ರದೇಶದಲ್ಲಿ 27%, ಗ್ರಾಮೀಣ ಪ್ರದೇಶದಲ್ಲಿ 26%. ಆದರೆ ಆಗಲಿ ಬಿಡಿ ಒಳ್ಳೆಯದು ಅಂತೇಳಿ ನಗರ ಪ್ರದೇಶದಲ್ಲಿ 25%, ಗ್ರಾಮೀಣ ಭಾಗದಲ್ಲಿ 29%. ಅದೇ ರೀತಿ ಖಂಡಿತ ಆಗಬೇಕು ಅಂತ ಹೇಳೋರು 29% ನಗರ ಪ್ರದೇಶದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ 31%. ನಾನು ಮೊದಲೇ ಹೇಳಿದೆ, ಬಹುಮತ ಇದೆ ಪ್ರತ್ಯೇಕ ಧರ್ಮ ಆಗಬೇಕು ಅನ್ನುವಂಥ ವಿಚಾರಕ್ಕೆ. ಎಸ್ ವೀಕ್ಷಕರ, ಇದು ನಾವು ಈ ಬಾರಿ ಈ ಸಮೀಕ್ಷೆಯಲ್ಲಿ ಕೇಳಿದಂತಹ ಈ ಚುನಾವಣಾ ವಿಷಯ ಅಂತ ಏನಿರುತ್ತೆ, ಈ ಬಾರಿ ಇದು ಎಷ್ಟು ಚರ್ಚೆಗೆ ಗ್ರಾಸವಾಗುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಪ್ರಶ್ನೆ. ಇದು ಕಾಂಗ್ರೆಸ್ಗೆ ವರದಾನವಾಗುತ್ತಾ, BJPಗೆ ಡ್ರಾಬ್ಯಾಕ್ ಆಗುತ್ತಾ, ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಇದು ನಾವು ಕೇಳಿದಂಥ ಮೊದಲನೇ ಪ್ರಶ್ನೆ. ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಬೇಕಂತ ಹೇಳಿದಾಗ 57% ಜನ ಎಸ್ ಆಗಬೇಕು ಅನ್ನುವಂಥ ಒಂದು ರಿಸಲ್ಟ್ ಸಮೀಕ್ಷೆಯಿಂದ ಗೊತ್ತಾಗಿದೆ. ಇನ್ನು ಎರಡನೇ ಪ್ರಶ್ನೆಯನ್ನು ನಾವು ಕೇಳಿದಂಥದ್ದು, ಅಹಿಂದ ಓಲೈಕೆ ಸಿದ್ದರಾಮಯ್ಯನವರಿಗೆ ಸಹಾಯ ಮಾಡುತ್ತಾ, ಅಹಿಂದ ಮುಖ್ಯಮಂತ್ರಿ ಅಂತ ಸ್ವತಃ ಸಿದ್ದರಾಮಯ್ಯನವರೇ ಹೇಳ್ಕೊಂಡಿದ್ದಾರೆ, ಅನೇಕ ಸಲ ಹೇಳಿದ್ದಾರೆ, ಅದು ಆ ಓಲೈಕೆ ರಾಜಕಾರಣ ಲಾಭ ಆಗುತ್ತೆ ಎಷ್ಟು ಪರ್ಸೆಂಟ್ ಬನ್ನಿ ನೋಡೋಣ. ಓವರಾಲ್ ಆಗಿ ನಾವು ಕೇಳಿದಾಗ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಅಹಿಂದ ಓಲೈಕೆ ಸಿದ್ದರಾಮಯ್ಯನವರಿಗೆ ಸಹಾಯ ಮಾಡುತ್ತೆ, ಇದು ಓವರಾಲ್ ಆಗಿ ಇಡೀ ಕರ್ನಾಟಕದಲ್ಲಿ ಕೇಳಿದಂಥ ವಿಚಾರ ಇದು. ಅಹಿಂದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಕೇವಲ ಹೈದರಾಬಾದ್ ಕರ್ನಾಟಕದಲ್ಲಿ ಮಾತ್ರವಲ್ಲ, ಕೇವಲ ರಿಸಲ್ಟ್ ಮಾತ್ರ ನಾವು ಕೊಡ್ತಾ ಇದ್ದೀವಿ ಹೈದರಾಬಾದ್ ಕರ್ನಾಟಕದ್ದು ಮಾತ್ರ ಬಿಟ್ಟರೆ, ಯಾವುದೇ ಪ್ರಶ್ನೆಗಳನ್ನು ಇಡೀ ಕರ್ನಾಟಕದಲ್ಲಿ ನಾವು ಕೇಳ್ತಾ ಇದ್ವಿ ಹೊರಟ್ಟಿಯವರೇ, ಇಡೀ ಕರ್ನಾಟಕದ ವಿಚಾರ ಇದು. ಓಕೆ, ಅಹಿಂದ ಓಲೈಕೆ ಸಿದ್ದರಾಮಯ್ಯನವರಿಗೆ ಸಹಾಯ ಮಾಡುತ್ತೆ ಇಡೀ ಕರ್ನಾಟಕದಲ್ಲಿ ಕೇಳಿದಾಗ ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, 6% ಹೇಳಲು ಸಾಧ್ಯವಿಲ್ಲ, 11% ತಿರುಗುಬಾಣವಾಗಲಿದೆ, 28% ಸ್ವಲ್ಪ ಅನುಕೂಲ ಆಗಬಹುದು, 34%
ಖಂಡಿತ ಒಳ್ಳೆದಾಗತ್ತೆ ರೀ ಈ ಪಾರ್ಟಿಗೆ ಅಂತ ಹೇಳಿದವರು 21%. ಇಲ್ಲೂ ಕೂಡ 34 ಪ್ಲಸ್ 21 ಅಂತಂದರೆ 55% ಜನ ಇದರ ಪರವಾಗಿದ್ದಾರೆ. ಇದು ಲಾಭ ಆಗತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ ಸಿದ್ದರಾಮಯ್ಯನವರಿಗೆ ಅಂತ ಹೇಳುವವರೆ ಜಾಸ್ತಿ ಇದ್ದಾರೆ. ಬನ್ನಿ, ಇದನ್ನೇ ನಾವು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ನೋಡಿದರೆ ಏನಿರುತ್ತೆ. ಅಹಿಂದ ಓಲೈಕೆ ಸಿದ್ದರಾಮಯ್ಯನವರಿಗೆ ನಿಜವಾಗ್ಲೂ ಲಾಭಕರವಾಗುತ್ತಾ, ಇದು ಬಿಜೆಪಿಗೆ ಸ್ವಲ್ಪ ಡ್ರಾಬ್ಯಾಕ್ ಆಗುತ್ತಾ ಅನ್ನೋಂಥ ಪ್ರಶ್ನೆಗಳನ್ನು ಕೇಳಿದಾಗ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದವರು ನಗರ ಪ್ರದೇಶದಲ್ಲಿ 6%, ಗ್ರಾಮೀಣ ಭಾಗದಲ್ಲಿ 5% ಹೇಳಲು ಸಾಧ್ಯವಿಲ್ಲ. ನಗರ ಪ್ರದೇಶ 13%, ಗ್ರಾಮೀಣ ಭಾಗದಲ್ಲಿ 10%, ತಿರುಗುಬಾಣವಾಗಲಿದೆ 29% ಹೇಳ್ತಾರೆ. ನಗರದಲ್ಲಿ 27%, ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಅನುಕೂಲ ಆಗಬಹುದು ಅಂತೇಳಿ ನಗರ ಪ್ರದೇಶದಲ್ಲಿ ಹೇಳಿದಂಥವರ ಸಂಖ್ಯೆ 30% ಮತ್ತು ಗ್ರಾಮೀಣ ಭಾಗದಲ್ಲಿ ಎಸ್ ಅನುಕೂಲ ಆಗುತ್ತೆ ಅಂತೇಳಿ 38% ಖಂಡಿತ ಸಹಕಾರಿ, 27% ನಗರ ಪ್ರದೇಶ, ಗ್ರಾಮೀಣ ಭಾಗದಲ್ಲಿ 19%. ಗ್ರಾಮೀಣ ಭಾಗದಲ್ಲಿ ನಿಮಗೆ ನೋಡಿದರೆ ಅದೇ 57% ಅಷ್ಟು ಬರುತ್ತೆ. 56% ಜನ ಅದನ್ನು ಎಸ್, 57% ಜನ ಹೇಳ್ತಾರೆ. ಇಲ್ಲಿ ಕೂಡ 57% ಜನ. ಇನ್ನು ಮೂರನೇ ಪ್ರಶ್ನೆಯನ್ನು ನಾವು ಕೇಳಿದಾಗ, ಇದು ಕೂಡ ಈ 6 ವಿಭಾಗದಲ್ಲಿ ಕೇಳಿದಂಥ ಪ್ರಶ್ನೆ, ಖಂಡಿತವಾಗಲೂ 6 ವಿಭಾಗದಲ್ಲಿ ಇದು ಬಹಳಷ್ಟು ಚರ್ಚೆಗೆ ಗ್ರಾಸವಾದಂಥ ವಿಚಾರ. ಅದೇನದು? ಕರ್ನಾಟಕಕ್ಕೆ ಬಹಳ ಮುಖ್ಯವಾಗಿ ಕೇಳಿದ್ದದ್ದು ಸರ್ಕಾರದ ಸಾಮಾಜಿಕ ನ್ಯಾಯದ ಯೋಜನೆಗಳು ಬಡವರಿಗೆ ಅನುಕೂಲ ಮಾಡಿದೆಯಾ? ಅನೇಕ ಯೋಜನೆಗಳು, ಅನ್ನಭಾಗ್ಯ ಇರ್ಬೋದು ಅಥವಾ ಸಾಲಮನ್ನಾ ವಿಚಾರ ಇರ್ಬೋದು ಅಥವಾ ಶಾದಿ ಭಾಗ್ಯ ಇರ್ಬೋದು ಅಥವಾ ಶುಭಾಗ್ಯ ಇರ್ಬೋದು ಅಥವಾ ಮೊಟ್ಟೆ ಇರ್ಬೋದು, ಎಲ್ಲ ವಿಚಾರಗಳನ್ನು ಕೇಳಿದಾಗ ಯೋಜನೆಗಳ ಬಗ್ಗೆ ಗೊತ್ತಿಲ್ಲ. ಓವರ್ಆಲ್ ಕರ್ನಾಟಕದಲ್ಲಿ ಹೇಳಿದ್ದು 4 ಜನ ಹೇಳ್ತಾರೆ, 104 ಜನ ನಮ್ಗೆ ಗೊತ್ತಿಲ್ಲ ಸ್ವಾಮಿ, ನಮಗೇನು ಗೊತ್ತಿಲ್ಲ, ಹೇಳಲು ಸಾಧ್ಯನೇ ಇಲ್ಲ ಅಂತ 7% ಸಾಮಾಜಿಕ ಅಸಮತೋಲನ ಸೃಷ್ಟಿಯಾಗುತ್ತೆ. ಇದು ಸಾಮಾಜಿಕ ಅಸಮತೋಲನ ಸೃಷ್ಟಿಯಾಗುತ್ತೆ, ಮೇಲೂ ಕೀಳು ಅನ್ನೋಂಥ ಭಾವನೆ ಬರ್ಬೋದು ಅಂತ 18%. ಯೋಜನೆ ವೋಟ್ ಬ್ಯಾಂಕ್ ಲಾಭ, ಇದು ತುಂಬ ವೋಟ್ ತಂದು ಕೊಡ್ಬೋದೇನು ಅಂತ 100ರಲ್ಲಿ 20 ಜನ ಹೇಳ್ತಾರೆ. ಯೋಜನೆ ವೋಟ್ ಬ್ಯಾಂಕ್ಗೆ ಲಾಭವಿಲ್ಲ ಅಂತೇಳಿ 34% ಹೇಳ್ತಾರೆ. ಹಿಂದುಳಿದವರಿಗೆ ಅತ್ಯಂತ ಅನುಕೂಲ ಅಂತೇಳಿ 17% ಜನ ಹೇಳ್ತಾರೆ. ಸೊ ಹಾಗಾಗಿ ಇದು ಒಂದು ರೀತಿಯಲ್ಲಿ ಭಾಳ ಆಶ್ಚರ್ಯಕರವಾಗಿ ಯಾವ ರೀತಿ ಜನ ಅದನ್ನು ಆಲೋಚನೆ ಮಾಡ್ತಾರೆ ಅನ್ನೋದನ್ನು ನೀವಿಲ್ಲಿ ಗಮನಿಸ್ಬೋದು. ಓಕೆ, ಇನ್ನು ಸೋಷಿಯಲ್ ಡಿವೈಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಸಾಮಾಜಿಕ ನ್ಯಾಯದ ಯೋಜನೆಗಳು ಬಡವರಿಗೆ ಅನುಕೂಲ ಮಾಡಿದೆಯಾ ಅನ್ನೋದನ್ನು ನಾವು ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕೇಳಿದಾಗ ಹೇಳಿದಂಥದ್ದು ಎಸ್, ಯೋಜನೆಗಳ ಬಗ್ಗೆ ಗೊತ್ತಿಲ್ಲ 4%, ಹೇಳಲು ಸಾಧ್ಯವಿಲ್ಲ 7%, 6% ಸಾಮಾಜಿಕ ಅಸಮತೋಲನ ಸೃಷ್ಟಿ, 18-16 ಯೋಜನೆ ವೋಟ್ ಬ್ಯಾಂಕ್ಗೆ ಲಾಭ, 20-22 ಯೋಜನೆ ವೋಟ್ ಬ್ಯಾಂಕ್ಗೆ ಲಾಭವಿಲ್ಲ, 34-36 ಹಿಂದುಳಿದವರಿಗೆ ಅತ್ಯಂತ ಅನುಕೂಲ, 17-16%. ಒಂದು ಕಡೆ ನೀವು ಅಹಿಂದ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಸ್ ಲಾಭ ಆಗತ್ತೆ ಅಂತ ಹೇಳ್ತಾರೆ, ಈ ಸಾಮಾಜಿಕ ನ್ಯಾಯದ ಯೋಜನೆಗಳ ಬಗ್ಗೆ ಅಂಥ ಒಂದು ಪಾಸಿಟಿವ್ ಆಗಿರುವಂತಹ ರೆಸ್ಪಾನ್ಸ್ ಬರ್ತಾ ಇಲ್ಲ. ಓಕೆ, ಬಹುಶಃ ಈ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾವು ಇಡೀ ಕರ್ನಾಟಕದಾದ್ಯಂತ ಕೇಳಿದಾಗ ಯಾವೆಲ್ಲ ರಿಸಲ್ಟ್ಗಳು ಬಂತು ಅಂತಂದ್ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ನಾವು ವಿವರವಾಗಿ ನಾಳೆ ನೀವು ಕನ್ನಡಪ್ರಭವನ್ನು ನೋಡಿದಾಗ ಮಹಿಳೆಯರು ಆಮೇಲೆ ಜಾತಿ ಸಮೀಕ್ಷೆಯಲ್ಲಿ ಎಲ್ಲವರು ಕೂಡ ಯಾರೆಲ್ಲ ಹೇಳಿದ್ದಾರೆ, ಯಾವೆಲ್ಲ ಜಾತಿಯವರು ಆಮೇಲೆ ಮಹಿಳೆಯರು ಆಮೇಲೆ 18-24 ವರ್ಷ, 24-35 ವರ್ಷ, 35-45 ವರ್ಷ, ಈ ಎಲ್ಲ ಇಂಚಿಂಚು ಮಾಹಿತಿಗಳು ನಿಮಗೆ ಕನ್ನಡಪ್ರಭದಲ್ಲಿ ನಾಳೆ ಲಭ್ಯವಾಗುತ್ತೆ. ನಾವು ಕೆಲವು ಪ್ರಮುಖ ಅಂಶಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ವಿ. ಇದಾದ ನಂತರ ಹೈದರಾಬಾದ್ ಕರ್ನಾಟಕದ 40 ಕ್ಷೇತ್ರಗಳಲ್ಲಿ ಯಾರು ಮುಂಚೂಣಿಯಲ್ಲಿರ್ತಾರೆ ಅನ್ನೋದನ್ನು ಹೇಳಿದ್ವಿ. ನೆಕ್ಸ್ಟ್ ನಾವು ನಿಮಗೆ ಇನ್ನೊಂದು ವಿಭಾಗವಾರನ್ನು ನಿಮ್ಮ ಮುಂದಿಡ್ತಾ ಇದ್ದೀವಿ, ಅಲ್ಲಿ ಯಾರು ಯಾವ ಪಕ್ಷ ಮುಂಚೂಣಿಯಲ್ಲಿದೆ, ಬಹುಶಃ ಈಗ ಬಂದ ರೀತಿಯಲ್ಲಿ ಅಲ್ಲಿ ರಿಸಲ್ಟ್ ಬರುತ್ತಾ ಬರೋದಿಲ್ಲ, ಯಾಕಂದರೆ ಭಾಳಷ್ಟು ಚರ್ಚೆಗೆ ಗ್ರಾಸವಾದಂತಹ ಕರಾವಳಿ ಭಾಗ ಏನಿದೆ ಅಲ್ಲಿ ಯಾವ ರೀತಿ ರಿಸಲ್ಟ್ ಬರ್ಬೋದು ಅನ್ನೋಂಥ ಕುತೂಹಲ ಎಲ್ರಿಗೂ ಇದೆ, ಅದನ್ನು ಹೇಳ್ತೀನಿ ಒಂದು ಪುಟ್ಟ ಬ್ರೇಕ್ ಆದ್ಮೇಲೆ.